ಬಿಟ್ಟು ಬಿಡದೆ ಕಾಡ್ತಿರುವಂತ ಒಂದು ವಿಚಾರ ಅಂತ ಹೇಳಿದ್ರೆ ಅದು ಕೊರೋನಾ ಇದು ನಮ್ಮನ್ನ ಬಿಟ್ಟು ಹೋಗ್ತಾ ಇಲ್ಲ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ ಯಾಕಂದ್ರೆ ರಾಜಧಾನಿ ಬೆಂಗಳೂರಿನಲ್ಲಿ ಕೊರೋನಾ ಆತಂಕ ಜಾಸ್ತಿ ಆಗ್ತಾ ಇದೆ ಕೊರೋನಾ ಆತಂಕದ ನಡುವೆ ಕೂಡ ಹೋಟೆಲ್ ಬುಕಿಂಗ್ ಗಳೇನು ಕಡಿಮೆ ಆಗಿಲ್ಲ ಅದು ಕೂಡ ಹೆಚ್ಚಳವಾಗಿದೆ ಜನ ಯಾರು ಬಹುಶಃ ತಲೆ ಕೆಡಿಸಿಕೊಂಡಿಲ್ಲ ಅಂತ ಅನ್ಸುತ್ತೆ ಹೊಸ ವರ್ಷಾಚರಣೆಗೆ ಹೋಟೆಲ್ ಬುಕಿಂಗ್ ಕೂಡ ಜಾಸ್ತಿ ಆಗಿದೆ ಕ್ರಿಸ್ಮಸ್ ಹೊಸ ವರ್ಷಕ್ಕೆ ಸಾಲು ಸಾಲು ರಜೆ ಇರುವಂತ ಹಿನ್ನೆಲೆ ಎಲ್ಲಾ ಎನ್ಆರ್ಐ ಗಳು ಕೂಡ ವಾಪಸ್ ಸವರ್ಣತ ಮುಖಮದಾರೆ ಬೆಂಗಳೂರಿನಲ್ಲಿ ಶೇಕಡಾ 90 ರಷ್ಟು ಹೋಟೆಲ್ ಗಳು ಭರ್ತಿ ಆಗಿದ್ದಾವೆ ಬೆಂಗಳೂರಿನ 56000 ರೂಮ್ ಗಳು ಅಡ್ವಾನ್ಸ್ ಬುಕಿಂಗ್ ಆಗಿದ್ದಾವಂತೆ ಓ ಮೈ ಗಾಡ್ ಹೊಸ ವರ್ಷದವರೆಗೆ ಹೋಟೆಲ್ ಗಳ ಅಡ್ವಾನ್ಸ್ ಬುಕಿಂಗ್ ಆಗಿದೆ ಸೋ ಬೆಂಗಳೂರಿಗೆ ಹೊರ ರಾಜ್ಯದ ಅಥವಾ ಹೊರ ದೇಶದ ಪ್ರಯಾಣಿಕರು ಕಂಟಕವಾಗ್ತಾರಾ ಕೊರೋನಾ ಹೊತ್ತುಕೊಂಡು ಬರ್ತಾರಾ ಇಲ್ಲಿರೋರಿಗೆ ಹಬ್ಬಿಸ್ತಾರಾ ಆತಂಕಗಳಿದೆ ಆಲ್ರೆಡಿ ರಾಜ್ಯ ಸರ್ಕಾರ ಇವರು ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡಿ ಪ್ರತಿ ಎಕರೆಗೆ ಒಂದು ವರ್ಷಕ್ಕೆ 12 ಲಕ್ಷ ಸಂಪಾದನೆ ಮಾಡುತ್ತಾರೆ ನೀವು ಮಾಡಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದೆ ಮಾಸ್ಕ್ ಇಸ್ ಕಂಪಲ್ಸರಿ ಹೋಟೆಲ್ ಬಾರ್ ಪಬ್ ರೆಸ್ಟೋರೆಂಟ್ ಎಲ್ಲಾ ಕಡೆ ಕೂಡ ಅಂಡ್ ಯಾರೆಲ್ಲ ಸರ್ವ್ ಮಾಡ್ತಾರೆ ಪಬ್ ಅಥವಾ ಬಾರ್ ಗಳಲ್ಲಿ ಬರೋರು ಕೂಡ ಅಥವಾ ಸರ್ವಿಸ್ ಕೊಡೋರು ಕೂಡ ಎಲ್ಲರೂ ಕೂಡ ಕಂಪಲ್ಸರಿ ಎರಡು ಡೋಸ್ ಹಾಕಿಸ್ಕೊಂಡೇ ಇರಬೇಕು ಅಂಡ್ ಎಕ್ಸ್ಟ್ರಾ ಅಕಾಮಡೇಟ್ ಮಾಡೋ ಹಾಗಿಲ್ಲ ಎಷ್ಟು ಟೇಬಲ್ ಚೇರ್ ಇರುತ್ತೋ ಅಷ್ಟೇ ಅಕಾಮಡೇಟ್ ಮಾಡಬೇಕು ಸೋ ಹೀಗಾಗಿ ಹೊಸ ವರ್ಷಾಚರಣೆ ಇರೋದ್ರಿಂದ ಬೆಂಗಳೂರಲ್ಲಿ ಆಲ್ರೆಡಿ 56000 ರೂಮ್ಗಳು ಅಡ್ವಾನ್ಸ್ ಬುಕಿಂಗ್ ಆಗಿದ್ದಾವಂತೆ ಎನ್ಆರ್ಐ ಜೊತೆ ಹೊರ ರಾಜ್ಯದ ಜನರು ಕೂಡ ಆಗಮಿಸುವಂತಹ ಸಾಧ್ಯತೆ ಇದೆ ಅಂತ ಹೋಟೆಲ್ ಮಾಲೀಕರಿಗೆ ಆತಂಕ ಶುರುವಾಗಿದೆ ಒಂದು ಕಡೆ ಬಿಸ್ನೆಸ್ ಚೆನ್ನಾಗಾಗುತ್ತೆ ಅನ್ನುವಂತ ಸಂತೋಷ ಒಂದು ಕಡೆ ಇದ್ದರೆ ಇನ್ನೊಂದು ಕಡೆ ಈ ಕೊರೋನಾ ಆತಂಕ ಕೂಡ ಅಷ್ಟೇ ಇದೆ ಬ್ಯಾಕ್ ಟು ಬ್ಯಾಕ್ ರಜೆಗಳಿದ್ದಾವೆ ರಜೆ ಹಿನ್ನೆಲೆ ಬೆಂಗಳೂರಿನತ್ತ ಈಗ ಪ್ರಯಾಣಿಕರು ವಾಪಸ್ ಬರ್ತಾ ಇದ್ದಾರೆ ಬೆಂಗಳೂರಿನ ಶೇಕಡಾ 90 ರಷ್ಟು ಹೋಟೆಲ್ಗಳು ಭರ್ತಿಯಾಗಿದ್ದಾವೆ ಕಳೆದ 2 ವರ್ಷ ಕೊರೋನಾ ಕಾರಣ ಜನ ಬಂದಿರಲಿಲ್ಲ ಬಟ್ ಈಗ ಬರ್ತಾ ಇದ್ದಾರೆ ಹೊರ ರಾಜ್ಯದ ಪ್ರವಾಸಿಗರಿದ್ದಾರೆ ಹೊರ ದೇಶದ ಪ್ರಯಾಣಿಕರು ಬರ್ತಾ ಇದ್ದಾರೆ ಬೆಂಗಳೂರು ಸೇರಿ ರಾಜ್ಯದ ಬೇರೆ ಭಾಗಕ್ಕೂ ಕೂಡ ಜನ ಬರ್ತಾ ಇದ್ದಾರೆ ಕೇವಲ ಬೆಂಗಳೂರು ಅಂತಲ್ಲ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಹೋಟೆಲ್ಗಳ ಬುಕಿಂಗ್ಸ್ ಜಾಸ್ತಿ ಆಗ್ತಾ ಇದೆ ಎಸ್ ವಿಚಾರವಾಗಿ ಮಾತನಾಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾತಿ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಸ್ವಾತಿ ಒಂದು ಕಡೆ ಕ್ರಿಸ್ಮಸ್ ಇತ್ತು ಇನ್ನೊಂದು ಕಡೆ ಈಗ ನ್ಯೂ ಇಯರ್ ಕೂಡ ಬರ್ತಾ ಇರೋದ್ರಿಂದ ಸಾಲು ಸಾಲು ರಜೆಗಳಿದ್ದಾವೆ ಹೀಗಾಗಿ ಹೊರ ದೇಶದ ಮತ್ತು ಹೊರ ರಾಜ್ಯದ ಪ್ರಯಾಣಿಕರು ರಾಜ್ಯಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ ಕರ್ನಾಟಕ ಅಂತ ಹೇಳಿದಾಗ ಅನೇಕ ಪ್ರವಾಸಿ ತಾಣಗಳಿದ್ದಾವೆ ಅದರಲ್ಲೂ ಬೆಂಗಳೂರು ಅಂತಂದ್ರೆ ಏನೋ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ನ್ಯೂ ಇಯರ್ ಟೈಮಲ್ಲಿ ಎಂ ಜಿ ರೋಡ್ ಇರ್ಬೋದು ಬ್ರಿಗೇಡ್ ರೋಡ್ ಇರ್ಬೋದು ಕಮರ್ಷಿಯಲ್ ಸ್ಟ್ರೀಟ್ ಇರ್ಬೋದು ಹೀಗಾಗಿ ಜನ ಕೂಡ ಜಾಸ್ತಿ ಬರ್ತಾ ಇರೋದ್ರಿಂದ ಕೊರೋನಾ ಆತಂಕ ಎಷ್ಟೇ ಇದ್ರೂ ಹೋಟೆಲ್ಗಳಲ್ಲಿ ಬುಕಿಂಗ್ ಸಂಖ್ಯೆ ಜಾಸ್ತಿ ಆಗಿದೆ ಆಲ್ಮೋಸ್ಟ್ 56,000 ರೂಮ್ಸ್ ಅಡ್ವಾನ್ಸ್ ಬುಕಿಂಗ್ ಆಗಿದೆ ಅಂತಂದ್ರೆ ಇಟ್ಸ್ ನಾಟ್ ಅ ಈಸಿ ಮ್ಯಾಟರ್ ಅವ್ರಿಗೆ ಅದು ಸಣ್ಣ ಪುಟ್ಟ ಅಂಕಿಅಂಶನೂ ಅಲ್ಲ ಸೊ ಹಾಗಾಗಿ ಅಲ್ಲಿನ ಮಾಲೀಕರಿಗೂ ಕೂಡ ಆತಂಕ ಇದೆ ಹೇಗೆ ನಿಭಾಯಿಸಲಿದ್ದಾರೆ ಹೋಟೆಲ್ ಮಾಲೀಕರು ಎಲ್ಲ ವಿಚಾರಗಳನ್ನು ಜೊತೆಗೆ ಇಷ್ಟು ಜನಸಂಖ್ಯೆ ಜಾಸ್ತಿ ಆಗಿಬಿಟ್ರೆ ನ್ಯೂ ಇಯರ್ ಟೈಮಲ್ಲಿ 1 ಗಂಟೆಗೆ ಎಲ್ಲ ಡಿಸ್ಪರ್ಸ್ ಆಗಬೇಕು ಅಂತ ಕಂದಾಯ ಸಚಿವರು ಅಶೋಕ್ ಕೂಡ ಹೇಳ್ತಾ ಇದ್ರು ಹೇಗೆ ಮ್ಯಾನೇಜ್ ಮಾಡ್ತಾರೆ ಸ್ವಾತಿ ಸಿಂಧೂರ ಇಲ್ಲಿ ಮೇನ್ ಆಗಿ ವಿದೇಶಿ ಪ್ರಯಾಣಿಕರು ಭಾರತಕ್ಕೆ ಬರೋದಕ್ಕೆ ಪ್ರಮುಖ ಕಾರಣ ಏನು ಅಂದ್ರೆ ಕ್ರಿಸ್ಮಸ್ ಟೈಮಲ್ಲಿ 1 ಮಂತ್ ರಜೆ ಇರುತ್ತೆ ಶಾಲಾ ಮಕ್ಕಳಿಗೂ ಕೂಡ ರಜೆ ಇರುತ್ತೆ ಸೊ ಹೀಗಾಗಿ ಆಲ್ಮೋಸ್ಟ್ ಸಾಕಷ್ಟು ಜನ ಎನ್ಆರ್ಐಗಳು ಈ ಟೈಮ್ನಲ್ಲಿ ಭಾರತಕ್ಕೆ ಬರ್ತಾರೆ ಸೊ ಅದರಲ್ಲೂ ಕೂಡ ಫ್ಯಾಮಿಲಿ ಜೊತೆ ಒಂದು ಗೆಟ್ ಟುಗೆದರ್ ಮಾಡಬೇಕು ಅಂದರೆ ಅವ್ರಿಗೆ ಟೈಮ್ ಸಿಗೋದು ಕ್ರಿಸ್ಮಸ್ಸು ಅದರಲ್ಲೂ ಕೂಡ ಎಲ್ಲ ಏನು ಜಾತಿ ಧರ್ಮದವ್ರಿಗೂ ಕೂಡ ಒಂದು ಟೈಮ್ ಸಿಗುತ್ತೆ ಅಂದರೆ ಅದು ನ್ಯೂ ಇಯರ್ ಸೊ ಹೀಗಾಗಿ ಬೆಂಗಳೂರಿನ ಬಹುತೇಕ ಹೋಟೆಲ್ಗಳು ಈಗಾಗಲೇ ಬುಕ್ ಆಗಿದೆ ಕೇವಲ ಬೆಂಗಳೂರು ಅಷ್ಟೇ ಅಲ್ಲ ನಮ್ಮ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಈಗಾಗಲೇ ರೆಸಾರ್ಟ್ಗಳು ಕೂಡ ಕಂಪ್ಲೀಟ್ ಆಗಿ ಬುಕ್ ಆಗಿದೆ ಹೋಮ್ ಸ್ಟೇಗಳು ಕೂಡ ಬುಕ್ ಆಗಿಬಿಟ್ಟಿದೆ ಸೊ ಎಲ್ಲೂ ಕೂಡ ಸಿಗ್ತಾ ಇಲ್ಲ ಮತ್ತು ಈಗ ಒಂದು ವೇಳೆ ಬುಕ್ ಮಾಡಿದ್ರೂ ಕೂಡ ಕಂಪ್ಲೀಟ್ ಡಬಲ್ ರೇಟಲ್ಲಿದೆ ಸೊ ಇದಕ್ಕೆ ಕಾರಣ ಕಳೆದ 2 ವರ್ಷಗಳಿಂದ ತುಂಬ ಗ್ರ್ಯಾಂಡ್ ಆಗಿ ಯಾರೂ ಸೆಲೆಬ್ರೇಟ್ ಮಾಡಿರಲಿಲ್ಲ ಅಟ್ಲೀಸ್ಟ್ ಈ ವರ್ಷ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಫಸ್ಟೇ ಪ್ರೀ ಬುಕ್ ಮಾಡ್ಕೊಂಡಿದ್ರು ಸೊ ಈಗ ಮತ್ತೆ ನ್ಯೂ ಇಯರ್ಗೆ ಹೊಸ ರೂಲ್ಸ್ ಬಂದಿದೆ ಸೊ ಹೀಗಾಗಿ ಹೋಟೆಲ್ಗಳಲ್ಲಿ ಒಂದಷ್ಟು ರೂಲ್ಸನ್ನು ಹಾಕಿದ್ದಾರೆ ಆದರೆ ಹೋಟೆಲ್ನ ಒಳಗಡೆ ಯಾರು ಹೋಗಿ ಚೆಕ್ ಮಾಡ್ತಾರೆ ಇಲ್ಲ ಅಂತ ಹೇಳಿ ಇನ್ನೂ ಇನ್ಫಾರ್ಮೇಷನ್ ಇಲ್ಲ ಯಾಕಂದರೆ ಇವೆಲ್ಲವೂ ಕೂಡ ಪ್ರೈವೇಟ್ ಪ್ರಾಪರ್ಟಿಗಳಾಗಿರೋದ್ರಿಂದ ಅಲ್ಲಿ ಯಾವ ರೀತಿ ಕೋವಿಡ್ ನಾರ್ಮ್ಸನ್ನು ಫಾಲೋ ಮಾಡ್ತಾರೆ ಅಂತ ಹೇಳಿ ಕಾದು ನೋಡಬೇಕಾಗತ್ತೆ ಸೊ ಯೂಶಲಿ
ಈಗ ವಿಂಟರ್ ಸೀಸನ್ ಇರೋದ್ರಿಂದ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಹೋಗಿ ಒಂದು ಕಡೆ ಗೆಟ್ ಟುಗೆದರ್ ಆದಾಗ ಕ್ಯಾಂಪ್ ಫೈರ್ ಸೋ ಹೀಗೆ ವಿಭಿನ್ನವಾಗಿ ಪ್ಲಾನ್ ಅನ್ನು ಮಾಡ್ಕೊಂಡಿರ್ತಾರೆ ಅದಕ್ಕೆ ತಕ್ಕಂತೆ ರೆಸಾರ್ಟ್ ಗಳನ್ನು ಬುಕ್ ಮಾಡ್ಕೊಂಡಿದ್ದಾರೆ ಸೋ ಈಗ ಸರ್ಕಾರ ಹೇಳಿದ್ದಾರೆ ಒಂದು ಗಂಟೆವರೆಗೂ ಕೂಡ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಬಹುದು ಅಂತ ಹೇಳಿ ಆದರೆ ರೆಸಾರ್ಟ್ ಒಳಗಡೆ ಹೋಗಿ ಯಾರು ಕೂಡ ಚೆಕ್ ಮಾಡಲ್ಲ ಅದು ಗೊತ್ತಾಗೋದು ಇಲ್ಲ ಸೋ ಹೀಗಾಗಿ ಹೋಟೆಲ್ ಗಳನ್ನು ಬುಕ್ ಮಾಡೋದು ಬೆಸ್ಟ್ ಅಂತ ಹೇಳಿ ಸಾಕಷ್ಟು ಜನ ಹೋಟೆಲ್ ಗಳನ್ನು ರೆಸಾರ್ಟ್ ಗಳನ್ನು ಬುಕ್ ಮಾಡಿ ಅಲ್ಲಿ ಪಾರ್ಟಿ ಗಳನ್ನು ಪ್ಲಾನ್ ಮಾಡಿದ್ದಾರೆ ಅದನ್ನ ಹೊರತುಪಡಿಸಿದ್ರೆ ಎಂಜಿ ರೋಡ್ ಚರ್ಚ್ ಸ್ಟ್ರೀಟ್ ಮತ್ತೆ ಇಂತ ಪ್ಲೇಸ್ ಗಳಲ್ಲಿ 1 ಗಂಟೆವರೆಗೂ ಮಾತ್ರ ಅವಕಾಶ ಇರುತ್ತೆ ಸೋ ಹಾಗಾಗಿ ಅಲ್ಲಿಗೆ ಹೋಗುವಂತ ಜನ 1 ಗಂಟೆವರೆಗೂ ಇದ್ದು ನಂತರ ವಾಪಸ್ ಮನೆಗೆ ಬರಬೇಕಾಗುತ್ತೆ ಒಟ್ಟಾರೆ ಕೋವಿಡ್ ಇರೋದ್ರಿಂದ ಹೆಚ್ಚುವರಿ ಪ್ರಿಕಾಷನ್ ಅಂತೂ ಬೇಕಾಗಿರುತ್ತೆ ಸಿಂಧೂರ ರೈಟ್ ಸ್ವಾತಿ ಇವರು ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡಿ ಪ್ರತಿ ಎಕರೆಗೆ ಒಂದು ವರ್ಷಕ್ಕೆ 12 ಲಕ್ಷ ಸಂಪಾದನೆ ಮಾಡ್ತಾರೆ ನೀವು ಮಾಡಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ